ನಮಸ್ತೆ ಎಲ್ರಿಗೂ, ನಮಸ್ತೆ ಕರ್ನಾಟಕ. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋಲಿ ನಾನು ಮೊನ್ನೆ ಟವರ್ ಬ್ರಿಡ್ಜ್ಗೆ ಹೋಗಿದ್ದೆ ಅಲ್ವಾ. ಸೊ ಟವರ್ ಬ್ರಿಡ್ಜ್ಗೆ ಹೋಗ್ಬೇಕಾದ್ರೆ ಊಬರ್ ಬೋಟಲ್ಲಿ ಹೋಗಿದ್ದೆ. ಸೊ ಊಬರ್ ಬೋಟಲ್ಲಿ ಹೋಗಬೇಕಾದ್ರೆ ಆನ್ ದ ವೇ ರಾಯಲ್ ವಾರ್ಫಿಂದ ಟವರ್ ಬ್ರಿಡ್ಜ್ವರೆಗೂ ವ್ಯೂ ಎಲ್ಲ ಹೇಗಿತ್ತು ಅನ್ನೋದನ್ನು ನಾನು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ನೋಡಿಬಿಟ್ಟು ನೀವು ಎಂಜಾಯ್ ಮಾಡಿ. ವ್ಯೂ ಮಾತ್ರ ಸಖತ್ತಾಗಿದೆ.